ಹಾಯ್ ಫ್ರೆಂಡ್ಸ್, ನೀವೆಲ್ಲರೂ ಹೇಗಿದ್ದೀರಾ? ಆಪ್ ಸಬ್ ಲೋಗ್ ಕೈಸೆ ಹೇ? ನಾನು ಚೆನ್ನಾಗಿದ್ದೀನಿ, ಮೈ ಠೀಕ್ ಹೋ. ನಾವು ಈ ದಿನ ಸರಿ, ತಪ್ಪು, ತಪ್ಪಾಗಿ, ತಪ್ಪಾಗಿ ಕೂಡ ಈ ಪದಗಳನ್ನು ಬಳಸ್ಕೊಂಡು ಚಿಕ್ಕ ವಾಕ್ಯಗಳಿಂದ ಹಿಡಿದು ದೊಡ್ಡ ವಾಕ್ಯಗಳವರೆಗೂ ಕಲಿಯೋಣ. ಪ್ರತಿದಿನ ಬಳಸುವಂಥ ವಾಕ್ಯಗಳನ್ನು ಕಲಿಯೋಣ. ಇಂಪಾರ್ಟೆಂಟ್ ವಿಡಿಯೋ ಹೇ. ಈ ವಿಡಿಯೋನ ಲೈಕ್ ಮಾಡೋದನ್ನು, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಲೈಕು, ಕಮೆಂಟು ನನಗೆ ಉತ್ಸಾಹ ನೀಡುತ್ತೆ ಮತ್ತಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ. ನೀವೇನಾದರೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೀವು ಯಾವುದೇ ವಿಡಿಯೋನ ಮಿಸ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ. ಬನ್ನಿ ಫ್ರೆಂಡ್ಸ್, ಕ್ಲಾಸ್ ಶುರು ಮಾಡೋಣ. ಸರಿ, ತಪ್ಪು, ತಪ್ಪಾಗಿ, ತಪ್ಪಾಗಿ ಕೂಡ. ಸರಿ, ಇದನ್ನು ಹಿಂದಿಯಲ್ಲಿ ಸಹಿ, ಸರಿ ಸಹಿ, ತಪ್ಪು ಗಲತ್, ತಪ್ಪು ಗಲತ್. ಇದು ಸರಿ, ಇದು ಯ ಸರಿ ಸಹಿ, ಇದು ಸರಿ ಎ ಸಹಿ ಹೇ, ಇದು ಸರಿ ಎ ಸಹಿ ಹೇ, ಇದು ತಪ್ಪು, ಇದು ಯ ತಪ್ಪು ಗಲತ್, ಇದು ತಪ್ಪು ಎ ಗಲತ್ ಹೇ. ಇದೇ ರೀತಿ ಅದು ಸರಿ ಓ ಸಹಿ ಹೇ, ಇಲ್ಲಿ ವ ಅಂತ ಬಳಸ್ತೀವಿ, ಅದೊಂದು ಬೇಕಾದ್ರೆ ವ ವ ಸಹಿ ಹೇ, ಅದು ತಪ್ಪು ವ ಗಲತ್ ಹೇ. ಇದು ಸರಿಯಲ್ಲ, ಇದು ಯ ಸರಿ ಸಹಿ ಅಲ್ಲ, ನಹಿಯೇ ಅಲ್ಲ ಇಲ್ಲ ಎರಡನ್ನು ಕೂಡ ನಹಿ ಅಂತ ಬಳಸ್ತೀವಿ. ಇದು ಸರಿಯಲ್ಲ, ಯ ಸಹಿ ನಹಿಯೇ, ಇದು ಸರಿ ಇಲ್ಲ, ಈ ಪೆನ್ ಸರಿ ಇಲ್ಲ, ಸರಿ ಇಲ್ಲ ಅನ್ನೋದನ್ನು ಟೀಕ್ ನಹಿ ಹೇ, ಸರಿ ಇಲ್ಲ ಟೀಕ್ ನಹಿಯೇ. ಇದು ಸರಿ ಇದೆ ಅಂತ ಹೇಳಬೇಕಾದ್ರೆ ಪೆನ್ ಸರಿ ಇದೆ, ಪೆನ್ ಠೀಕ್ ಹೇ, ಪೆನ್ ಸರಿ ಇಲ್ಲ ಅಂತ ಹೇಳಬೇಕಾದ್ರೆ ಪೆನ್ ಠೀಕ್ ನಹಿ, ಅಲ್ಲಿ ಠೀಕ್ ನಹಿ ಹೇ ಅಂತ ಬಳಸ್ತೀವಿ. ಇಲ್ಲಿ ಸರಿ ಅಲ್ಲ ಅನ್ನೋದನ್ನು ಸಹಿ ನಹಿಯೇ, ಇದು ಸರಿಯಲ್ಲ ಯ ಸಹಿ ನಹಿಯೇ, ಇದು ತಪ್ಪಲ್ಲ ಇದು ಯ ತಪ್ಪು ಗಲತ್ ಅಲ್ಲ ನಹಿ ಹೇ, ಇದು ತಪ್ಪಲ್ಲ ಏ ಗಲತ್ ನಹಿಯೇ. ಇದೇ ರೀತಿ ಅದು ಸರಿಯಲ್ಲ ಓ ಸಹಿ ನಹಿಯೇ, ಅದು ತಪ್ಪಲ್ಲ ಓ ಗಲತ್ ನಹಿ ಹೇ. ನನ್ನ ತಪ್ಪು, ಇಲ್ಲಿ ನನ್ನ ತಪ್ಪು ಅನ್ನೋದನ್ನು ಮೇರಿ ಗಲ್ತಿ ಹೇ, ಇಲ್ಲಿ ನನ್ನ ಅನ್ನೋದನ್ನು ಮೇರಿ ಅಂತ ಬಳಸ್ತೀವಿ, ಯಾಕಂದರೆ ಗಲ್ತಿ ಅನ್ನೋದು ಸ್ತ್ರೀಲಿಂಗ, ಅದಕ್ಕೆ ಇಲ್ಲಿ ಮೇರಿ ಅಂತ ಬಳಸ್ತೀವಿ, ಮೇರಾ ಅಂತ ನಹಿ ಬಳಸ್ತೀವಿ. ನನ್ನ ಪೆನ್ನು ಮೇರಾ ಪೆನ್, ಇಲ್ಲಿ ಪೆನ್ನು ಪುಲ್ಲಿಂಗ ಅದಕ್ಕೆ ಮೇರಾ ಅಂತ ಬಳಸ್ತೀವಿ. ಇಲ್ಲಿ ನನ್ನ ತಪ್ಪು ಮೇರಿ ಗಲ್ತಿ ಹೇ, ಗಲ್ತಿ ಅನ್ನೋದು ಸ್ತ್ರೀಲಿಂಗ ಅದಕ್ಕೆ ಇಲ್ಲಿ ಮೇರಿ ಅಂತ ಬಳಸ್ತೀವಿ. ಇಲ್ಲಿ ಮೇರಿ ಅನ್ನೋದನ್ನು ನಾವು ಸ್ತ್ರೀಲಿಂಗದಲ್ಲಿ ಹೇಳಬೇಕಾದ್ರೆ, ಯಾವುದೇ ವ್ಯಕ್ತಿ ಅಥವಾ ವಸ್ತು ಬಗ್ಗೆ ಮಾತಾಡಬೇಕಾದ್ರೆ ಆ ವ್ಯಕ್ತಿ ಅಥವಾ ವಸ್ತು ಯಾವ ಲಿಂಗದಲ್ಲಿದೆ ಅದ್ರ ಪ್ರಕಾರ ನಾವು ಮೇರಾ ಮೇರಿ ಮೇರೆ ಅಂತ ಬಳಸ್ತೀವಿ. ಇಲ್ಲಿ ಮೇರಿ ತಪ್ಪು ಗಲ್ತಿ, ನನ್ನ ತಪ್ಪು ಮೇರಿ ಗಲ್ತಿ ಹೇ, ನನ್ನ ತಪ್ಪಲ್ಲ ತಪ್ಪಲ್ಲ ಗಲ್ತಿ ನಹಿ ಹೇ, ನನ್ನ ತಪ್ಪಲ್ಲ ಮೇರಿ ಗಲ್ತಿ ನಹಿ ಹೇ, ನನ್ನ ತಪ್ಪು ಮೇರಿ ಗಲ್ತಿ ಹೇ, ನನ್ನ ತಪ್ಪಲ್ಲ ಮೇರಿ ಗಲ್ತಿ ನಹಿ ಹೇ. ಇದೇ ರೀತಿ ನಿನ್ನ ತಪ್ಪು, ನಿನ್ನ ತಪ್ಪು ಇಲ್ಲಿ ನಿನ್ನ ತುಮಾರಿ, ಇಲ್ಲಿ ತುಮಾರಿ ಯಾಕೆ ಹೇಳಿ ತುಮಾರ ಅಂತ ಬಳಸಲ್ಲ, ಗಲ್ತಿ ಅನ್ನೋದು ಸ್ತ್ರೀಲಿಂಗ ಅದಕ್ಕೆ ಇಲ್ಲಿ ಇಲ್ಲೂ ಕೂಡ ತುಮಾರಿ ಅಂತ ಬಳಸ್ತೀವಿ. ನಿನ್ನ ತಪ್ಪು ತುಮಾರಿ ಗಲ್ತಿ ಹೇ, ನಿನ್ನ ತಪ್ಪಲ್ಲ ತುಮಾರಿ ಗಲ್ತಿ ನಹಿ ಹೇ. ಇದೇ ರೀತಿ ನಿಮ್ಮ ತಪ್ಪು ನಿಮ್ಮ ಆಪ್ಕಿ ಅಂತ ಬಳಸ್ತೀವಿ, ಇಲ್ಲೂ ಕೂಡ ಆಪ್ಕಿ ಆಪ್ಕ ಅಲ್ಲ ಆಪ್ಕಿ, ನಿಮ್ಮ ತಪ್ಪು ಆಪ್ಕಿ ಗಲ್ತಿ ಹೇ, ನಿಮ್ಮ ತಪ್ಪಲ್ಲ ಆಪ್ಕಿ ಗಲ್ತಿ ನಹಿ ಹೇ. ನಮ್ಮ ತಪ್ಪು ನಮ್ಮ ಇಲ್ಲಿ ಹಮಾರಿ ಹಮಾರ ಅಲ್ಲ ಹಮಾರಿ ಹಮಾರಿ ಗಲ್ತಿ ಹೇ, ನಮ್ಮ ತಪ್ಪು ಹಮಾರಿ ಗಲ್ತಿ ಹೇ, ನಮ್ಮ ತಪ್ಪಲ್ಲ ಹಮಾರಿ ಗಲ್ತಿ ನಹಿ ಹೇ. ಇದೇ ರೀತಿ ಅವನ ತಪ್ಪು ಅವನ ಅನ್ನೋದನ್ನು ಉಸ್ಕಿ ಅಂತ ಬಳಸ್ತೀವಿ, ಇಲ್ಲಿ ಉಸ್ಕ ಅಂತ ಹೇಳಲ್ಲ ಉಸ್ಕಿ, ಯಾಕೇಳಿ ಗಲ್ತಿ ಅನ್ನೋದು ಸ್ತ್ರೀಲಿಂಗ ಅದಕ್ಕೆ ಇಲ್ಲಿ ಅವನ ಅವಳ ಎರಡನ್ನು ಕೂಡ ನಾವು ಇಲ್ಲಿ ಉಸ್ಕಿ ಅಂತ ಬಳಸ್ತೀವಿ. ಅವನ ತಪ್ಪು ಉಸ್ಕಿ ಗಲ್ತಿ ಹೇ, ಅವಳ ತಪ್ಪು ಉಸ್ಕಿ ಗಲ್ತಿ ಹೇ. ಇವನ್ ತಪ್ಪು ಅಂತ ಹೇಳಬೇಕಾದ್ರೆ ಇವನ ಇಸ್ಕಿ ಅಂತ ಬಳಸ್ತೀವಿ, ಇವನ ಅಥವಾ ಇವಳ ಎರಡನ್ನು ಕೂಡ ಇಸ್ಕಿ, ಇವನ್ ತಪ್ಪು ಇಸ್ಕಿ ಗಲ್ತಿ ಹೇ, ಅವನ ತಪ್ಪು ಅಥವಾ ಅವಳ ತಪ್ಪು ಅಂತ ಹೇಳಬೇಕಾದ್ರೆ ಉಸ್ಕಿ ಗಲ್ತಿ ಹೇ, ಇವನ ತಪ್ಪು ಅಥವಾ ಇವಳ ತಪ್ಪು ಅಂತ ಹೇಳಬೇಕಾದ್ರೆ ಇಸ್ಕಿ ಗಲ್ತಿ ಹೇ. ಅವರ ತಪ್ಪು ಅವರ ಉನ್ಕಿ, ಇಲ್ಲಿ ಉನ್ಕ ಅಂತ ಬಳಸಲ್ಲ ಉನ್ಕಿ, ಅವರ ತಪ್ಪು ಉನ್ಕಿ ಗಲ್ತಿ ಹೇ, ಇವರ ತಪ್ಪು ಅನ್ಬೇಕಾದ್ರೆ ಇನ್ಕಿ ಗಲ್ತಿ ಹೇ. ಅಪ್ಪನ ತಪ್ಪು ಅಂತ ಹೇಳಬೇಕಾದ್ರೆ ಪಾಪಾಕಿ ಗಲ್ತಿ ಹೇ, ಇಲ್ಲೂ ಕೂಡ ಪಾಪಾಕಿ ಖಿ ಅಂತ ಬಳಸ್ತೀವಿ, ಯಾಕಂದರೆ ಗಲ್ತಿ ಅನ್ನೋದು ಸ್ತ್ರೀಲಿಂಗ ಅದಕ್ಕೆ ಅಪ್ಪನ ತಪ್ಪು ಪಾಪಾಕಿ ಗಲ್ತಿ ಹೇ, ಅಮ್ಮನ ತಪ್ಪು ಮಾಕಿ ಗಲ್ತಿ ಹೇ, ಇಲ್ಲಿ ಖಿ ಅಂತ ಬಳಸ್ತೀವಿ, ಯಾಕಂದರೆ ಗಲ್ತಿ ಅನ್ನೋದು ಸ್ತ್ರೀಲಿಂಗ ಅದಕ್ಕೆ ನಾವು
की ಅಂತ ಬಳಸ್ತೀವಿ ಅಪ್ಪನ ತಪ್ಪು ಪಾಪಾಕಿ ಗಲ್ತಿ ಹೈ ಅಮ್ಮನ ತಪ್ಪು ಮಾಕಿ ಗಲ್ತಿ ಹೈ ಇದೇ ತರ ರಮೇಶನ ತಪ್ಪು ರಮೇಶ್ಕಿ ಗಲ್ತಿ ಹೈ ಗೀತನ ತಪ್ಪು ಗೀತಾಕಿ ಗಲ್ತಿ ಹೈ ಇಲ್ಲಿ ಕೀ ಅಂತ ಬಳಸ್ತೀವಿ ನಂದು ಏನು ತಪ್ಪು ಏನು ತಪ್ಪು ಏನು ಕ್ಯಾ ತಪ್ಪು ಗಲ್ತಿ ಹೈ ಏನು ತಪ್ಪು ಕ್ಯಾ ಗಲ್ತಿ ಹೈ ನಂದೇನು ತಪ್ಪು ಮೇರಿ ಕ್ಯಾ ಗಲ್ತಿ ಹೈ ನಂದು ಯಾವ ತಪ್ಪಿಲ್ಲ ಯಾವ ತಪ್ಪಿಲ್ಲ ತಪ್ಪಿಲ್ಲ ಗಲ್ತಿ ನಹಿ ಹೈ ಯಾವ ತಪ್ಪಿಲ್ಲ ಇಲ್ಲಿ ಯಾವ ಕೋಯಿ ಅಂತ ಬಳಸ್ತೀವಿ ನಂದು ಯಾವ ತಪ್ಪಿಲ್ಲ ಮೇರಿ ಕೋಯಿ ಗಲ್ತಿ ನಹಿ ಹೈ ನಂದು ಏನು ತಪ್ಪಿಲ್ಲ ಏನು ತಪ್ಪಿಲ್ಲ ಅಂತ ಹೇಳಬೇಕಾದ್ರೆ ಏನು ಅನ್ನೋದನ್ನ ನಾವು ಕುಚ್ ಅಂತ ಬಳಸ್ತೀವಿ ಕುಚ್ ಇಲ್ಲಿ ಯಾವ ತಪ್ಪಿಲ್ಲ ಕೋಯಿ ಗಲ್ತಿ ನಹಿ ಹೈ ಏನು ತಪ್ಪಿಲ್ಲ ಕುಚ್ ಗಲ್ತಿ ನಹಿ ಹೈ ನಂದು ಯಾವ ತಪ್ಪಿಲ್ಲ ಮೇರಿ ಕೋಯಿ ಗಲ್ತಿ ನಹಿ ಹೈ ನಂದು ಏನು ತಪ್ಪಿಲ್ಲ ಮೇರಿ ಕುಚ್ ಗಲ್ತಿ ನಹಿ ಹೈ ಇಲ್ಲಿ ಏನು ಅಂತ ನೆಗೆಟಿವ್ ಸೆಂಟೆನ್ಸ್ ಅಲ್ಲಿ ಬಳಸಬೇಕಾದ್ರೆ ಹಿಂದಿಯಲ್ಲಿ ನಾವು ಕುಚ್ ಅಂತ ಬಳಸ್ತೀವಿ ಇಲ್ಲಿ ಯಾವ ಅನ್ನೋದನ್ನ ಕೋಯಿ ಏನು ಅನ್ನೋದನ್ನ ಕುಚ್ ನಂದು ಯಾವ ತಪ್ಪಿಲ್ಲ ಮೇರಿ ಕೋಯಿ ಗಲ್ತಿ ನಹಿ ಹೈ ನಂದು ಏನು ತಪ್ಪಿಲ್ಲ ಮೇರಿ ಕುಚ್ ಗಲ್ತಿ ನಹಿ ಹೈ ಇದು ಯಾರ ತಪ್ಪು ಇದು ಯ ಯಾರ ಇಲ್ಲಿ ಕಿಸ್ಕಿ ಇಲ್ಲಿ ಕಿಸ್ಕಿ ಅಂತ ಬಳಸ್ತೀವಿ ಕಿಸ್ಕ ಅಂತ ಬಳಸಲ್ಲ ಯಾಕೆ ಹೇಳಿ ಗಲ್ತಿ ಅನ್ನೋದು ಸ್ತ್ರೀಲಿಂಗ ಅದಕ್ಕೆ ಇಲ್ಲೂ ಕೂಡ ಕಿಸ್ಕಿ ಅಂತ ಬಳಸ್ತೀವಿ ಯಾರ ತಪ್ಪು ಕಿಸ್ಕಿ ಗಲ್ತಿ ಹೈ ಇದು ಯಾರ ತಪ್ಪು ಈ ಕಿಸ್ಕಿ ಗಲ್ತಿ ಹೈ ಅದು ಯಾರ ತಪ್ಪು ಅವಾಗ ವಾ ಅಂತ ಬಳಸ್ತೀವಿ ವೋ ಕಿಸ್ಕಿ ಗಲ್ತಿ ಹೈ ಇದು ಯಾರ ತಪ್ಪು ಈ ಕಿಸ್ಕಿ ಗಲ್ತಿ ಹೈ ಅದು ಯಾರ ತಪ್ಪು ವಾ ಕಿಸ್ಕಿ ಗಲ್ತಿ ಹೈ ಇದು ಯಾರ ತಪ್ಪು ಅಲ್ಲ ಇದು ಯ ಯಾರ ತಪ್ಪು ಅಲ್ಲ ಅನ್ನೋದನ್ನ ಕಿಸಿ ಕಿ ಭೀ ಗಲ್ತಿ ನಹಿ ಹೈ ಇಲ್ಲಿ ತಪ್ಪು ಅಲ್ಲ ಗಲ್ತಿ ನಹಿ ಹೈ ಯಾರ ತಪ್ಪು ಅಲ್ಲ ಕಿಸಿ ಕಿ ಭೀ ಗಲ್ತಿ ನಹಿ ಹೈ ಇಲ್ಲಿ ಭೀ ಅಂತ ಬಳಸ್ತಿದ್ದೀವಿ ಯಾಕೆ ಹೇಳಿ ಇಲ್ಲಿ ತಪ್ಪು ತಪ್ಪು ಅಲ್ಲ ತಪ್ಪು ಅಂತ ಬಳಸ್ತಾ ಇದ್ದೀವಿ ಅದಕ್ಕೆ ಇಲ್ಲಿ ಭೀ ಅಂತ ನಾವು ಬಳಸ್ತೀವಿ ಇದು ಯಾರ ತಪ್ಪು ಅಲ್ಲ ಏ ಕಿಸಿ ಕಿ ಭೀ ಗಲ್ತಿ ನಹಿ ಹೈ ತಪ್ಪು ತಿಳ್ಕೊಬೇಡ ಇಲ್ಲಿ ತಪ್ಪು ಗಲತ್ ತಿಳ್ಕೊಬೇಡ ತಿಳ್ಕೊ ಅರ್ಥ ಮಾಡ್ಕೋ ಸಮಜೋ ತಿಳ್ಕೊಳ್ಳೋದು ಅರ್ಥ ಮಾಡ್ಕೊಳ್ಳೋದು ಎರಡನ್ನು ಕೂಡ ಹಿಂದಿಯಲ್ಲಿ ಸಮಜನ ಅಂತ ಬಳಸ್ತೀವಿ ಸಮಜನ ತಿಳ್ಕೊಬೇಡ ಮತ್ ಸಮಜನ ಅರ್ಥ ಮಾಡ್ಕೋಬೇಡ ತಿಳ್ಕೊಬೇಡ ಮತ್ ಸಮಜನ ತಪ್ಪು ತಿಳ್ಕೊಬೇಡ ಗಲತ್ ಮತ್ ಸಮಜನ ಇದು ಏಕವಚನದಲ್ಲಾಯಿತು ತಪ್ಪು ತಿಳ್ಕೊಬೇಡಿ ಅನ್ನೋದನ್ನ ಗಲತ್ ಮತ್ ಸಮಜಿಯೇ ಗಲತ್ ಮತ್ ಸಮಜಿಯೇ ತಪ್ಪು ಹೇಳಬೇಡ ತಪ್ಪು ಗಲತ್ ಹೇಳಬೇಡ ಮತ್ತು ಬೋಲೋ ಬೋಲೋ ಹೇಳು ಹೇಳಬೇಡ ಮತ್ತು ಬೋಲೋ ತಪ್ಪು ಹೇಳಬೇಡ ಗಲತ್ ಮತ್ತು ಬೋಲೋ ಇದನ್ನೇ ನಾವು ತಪ್ಪು ಹೇಳಬೇಡಿ ಅಂದಾಗ ಗಲತ್ ಮತ್ ಬೋಲಿಯೇ ಗಲತ್ ಮತ್ ಬೋಲಿಯೇ ತಪ್ಪು ಮಾಡಬೇಡ ತಪ್ಪು ಇದರ ಗಲ್ತಿ ಗಲತ್ ಗಲ್ತಿ ಎರಡನ್ನು ಕೂಡ ಬಳಸ್ತೀವಿ ಮಾಡಬೇಡ ಮಾಡು ಕರೋ ಮಾಡಬೇಡ ಮತ್ ಕರೋ ತಪ್ಪು ಮಾಡಬೇಡ ಗಲ್ತಿ ಮತ್ ಕರೋ ತಪ್ಪು ಯೋಚಿಸಬೇಡ ತಪ್ಪು ಗಲತ್ ಯೋಚಿಸುವುದು ಸೋಚನ ಯೋಚಿಸು ಸೋಚೋ ಯೋಚಿಸಬೇಡ ಮತ್ ಸೋಚೋ ತಪ್ಪು ಯೋಚಿಸಬೇಡ ಗಲತ್ ಮತ್ ಸೋಚೋ ತಪ್ಪು ಯೋಚಿಸಬೇಡಿ ಅಂದಾಗ ಗಲತ್ ಮತ್ ಸೋಚಿಯೇ ನನ್ನಿಂದ ತಪ್ಪಾಯಿತು ನನ್ನಿಂದ ಇಲ್ಲಿ ಮುಜಿಸೆ ತಪ್ಪು ಆಯಿತು ಗಲ್ತಿ ಹೋಗೈ ತಪ್ಪು ಗಲ್ತಿ ತಪ್ಪು ಆಯಿತು ಆಯಿತು ಅನ್ನೋದನ್ನು ಹೋಗೈ ಅಂತ ಹಿಂದಿಲಿ ಬಳಸ್ತೀವಿ ಇಲ್ಲಿ ಹೋಗೈ ಗಲ್ತಿ ಹೋಗೈ ಹೋಗಯ ಅಂತ ಹೇಳಲ್ಲ ಹೋಗೈ ಯಾಕೆ ಹೇಳಿ ಗಲ್ತಿ ಅನ್ನೋದು ಸ್ತ್ರೀಲಿಂಗ ಅದಕ್ಕೆ ಇಲ್ಲಿ ಹೋಗೈ ಅಂತ ಬಳಸ್ತೀವಿ ತಪ್ಪಾಯಿತು ಗಲ್ತಿ ಹೋಗೈ ನನ್ನಿಂದ ತಪ್ಪಾಯಿತು ಮುತ್ಸೆ ಗಲ್ತಿ ಹೋಗೈ ಇಲ್ಲಿ ಇಂದ ಅನ್ನೋದನ್ನು ಹಿಂದಿಯಲ್ಲಿ ಸೆ ಅಂತ ಬಳಸ್ತೀವಿ ನನ್ನಿಂದ ಮುತ್ಸೆ ತಪ್ಪಾಯಿತು ಗಲ್ತಿ ಹೋಗೈ ನನ್ನಿಂದ ತಪ್ಪಾಯಿತು ಮುತ್ಸೆ ಗಲ್ತಿ ಹೋಗೈ ನೀನು ತಪ್ಪ ಮೇಲೆ ತಪ್ಪು ಮಾಡ್ತಿದ್ಯಾ ನೀನು ತಪ್ಪ ಮೇಲೆ ತಪ್ಪು ಮಾಡ್ತಿದ್ಯಾ ಇಲ್ಲಿ ನೀನು ತುಮ್ ತಪ್ಪು ಮೇಲೆ ತಪ್ಪು ತಪ್ಪು ಗಲ್ತಿ ಮೇಲೆ ಇಲ್ಲಿ ಪರ್ ಅಂತ ಬಳಸ್ತೀವಿ ತಪ್ಪು ಗಲ್ತಿ ತಪ್ಪು ಮೇಲೆ ತಪ್ಪು ಗಲ್ತಿ ಪರ್ ಗಲ್ತಿ ಮಾಡ್ತಿದ್ದೀಯಾ ಕರ್ ರಹೆ ಹೋ ತಪ್ಪ ಮೇಲೆ ತಪ್ಪು ಮಾಡ್ತಿದ್ಯಾ ಗಲ್ತಿ ಪರ್ ಗಲ್ತಿ ಕರ್ ರಹೆ ಹೋ ನೀನು ತಪ್ಪ ಮೇಲೆ ತಪ್ಪು ಮಾಡ್ತಿದ್ಯಾ ತುಮ್ ಗಲ್ತಿ ಪರ್ ಗಲ್ತಿ ಕರ್ ರಹೆ ಹೋ ಇದು ಏಕವಚನದಲ್ಲಾಯಿತು
ನೀವು ತಪ್ಪು ಮೇಲೆ ತಪ್ಪು ಮಾಡ್ತಿದ್ದೀರಾ ಅಂತ ಹೇಳಬೇಕಾದ್ರೆ ನೀವು ಆಪ್ ಗಲ್ತಿ ಪರ್ ಗಲ್ತಿ ಕರ್ ರಹೇ ಹೇ ಅಂತ ಬಳಸ್ತೀವಿ. ಇಲ್ಲಿ ಹೋ ಜಾಗದಲ್ಲಿ ನಾವು ಹೇ ಅಂತ ಬಳಸ್ತೀವಿ. ಇಲ್ಲಿ ಒಂದು ಚುಕ್ಕೆ ಬರಬೇಕು. ಹೇ ಹೇ ಅನ್ನೋದನ್ನು ನಾವು ಗೌರವದಿಂದ ಅಥವಾ ಬಹುವಚನದಲ್ಲಿ ಬಳಸ್ತೀವಿ. ಇಲ್ಲಿ ನೀವು ಅಂತ ಗೌರವದಿಂದ ಹೇಳ್ತಿದ್ದೀವಿ. ನೀವು ಆಪ್ ನೀವು ತಪ್ಪ ಮೇಲೆ ತಪ್ಪು ಮಾಡ್ತಿದ್ದೀರಾ. ಆಪ್ ಗಲ್ತಿ ಪರ್ ಗಲ್ತಿ ಕರ್ ರಹೇ ಹೇ ಆಪ್ ಗಲ್ತಿ ಪರ್ ಗಲ್ತಿ ಕರ್ ರಹೇ ಹೇ ಅಂತ ಬಳಸ್ತೀವಿ. ತಪ್ಪಾಗಿ ತಪ್ಪಾಯಿತು. ಇಲ್ಲಿ ತಪ್ಪಾಗಿ ಇದನ್ನು ಹಿಂದಿಯಲ್ಲಿ ಗಲ್ತಿಸೆ, ತಪ್ಪಾಗಿ ಅನ್ನೋದನ್ನು ಗಲ್ತಿಸೆ, ತಪ್ಪಾಯಿತು ಗಲ್ತಿ ಹೋಗೈ, ತಪ್ಪಾಗಿ ತಪ್ಪಾಯಿತು ಗಲ್ತಿಸೆ ಗಲ್ತಿ ಹೋಗೈ. ನಾನು ತಪ್ಪಾಗಿ ಹೇಳಿಬಿಟ್ಟೆ. ಇಲ್ಲಿ ನಾನು ಮೈನೆ ಇಲ್ಲಿ ನೇ ಅಂತ ಬಳಸ್ತೀವಿ. ಮುಂದೆ ಬರೋ ಕ್ಲಾಸಸ್ಸಲ್ಲಿ ನಾವು ನೇ ಉಪಯೋಗದ ಬಗ್ಗೆ ತಿಳ್ಕೊಳ್ಳೋಣ. ನಾನು ತಪ್ಪಾಗಿ ಹೇಳಿಬಿಟ್ಟೆ ಇದು ಸಿಂಪಲ್ ಪಾಸ್ಟ್ ಟೆನ್ಸು. ನಾನು ಮೈನೆ ತಪ್ಪಾಗಿ ಗಲ್ತಿಸೆ ಹೇಳಿಬಿಟ್ಟೆ ಅಥವಾ ಹೇಳಿದೆ ಇದನ್ನು ಬೋಲ್ದಿಯಾ. ಇಲ್ಲಿ ನೋಡಿ ಬೋಲ್ದಿಯಾ ಇದು ನಾವು ಏಕವಚನ ಪುಲ್ಲಿಂಗದಲ್ಲಿ ಬಳಸ್ತೀವಿ. ಬೋಲ್ದಿಯಾ ಅನ್ನೋದನ್ನು ನಾವು ಯಾವಾಗ ಸಿಂಪಲ್ ಪಾಸ್ಟ್ ಟೆನ್ಸಲ್ಲಿ ಹೇಳ್ತೀವೋ ಮೈನೆ ಅಂತ ಬಳಸ್ತೀವೋ. ಇಲ್ಲಿ ಮೈನೆ ತುಮ್ಮನೆ ಹಮ್ಮನೆ ಪಾಪಾನೆ ಪುಲ್ಲಿಂಗನೇ ಆಗಲಿ ಸ್ತ್ರೀಲಿಂಗದಲ್ಲೇ ಆಗಲಿ ಏಕವಚನದಲ್ಲೇ ಆಗಲಿ ಬಹುವಚನದಲ್ಲೇ ಆಗಲಿ ನಾವಿಲ್ಲಿ ಯಾವುದೇ ಕ್ರಿಯಾಪದ ಬಳಸಬೇಕಾದ್ರೆ ಪುಲ್ಲಿಂಗ ಏಕವಚನದಲ್ಲೇ ಹೇಳ್ತೀವಿ. ಇದನ್ನು ನೀವು ಜ್ಞಾಪಕ ಇಟ್ಕೋಬೇಕು. ಮುಂದೆ ಬರೋ ಕ್ಲಾಸಸ್ಸಲ್ಲಿ ನಾನು ಇನ್ ಡೀಟೇಲ್ ನೇ ಉಪಯೋಗದ ಬಗ್ಗೆ ತಿಳಿಸ್ಕೊಡ್ತೀನಿ, ಆಗ ನೀವು ಚೆನ್ನಾಗಿ ಅರ್ಥ ಮಾಡ್ಕೋಬೋದು. ನಾನು ತಪ್ಪಾಗಿ ಹೇಳಿಬಿಟ್ಟೆ ಹೇಳಿಬಿಟ್ಟೆ ಬೋಲ್ದಿಯ, ತಪ್ಪಾಗಿ ಹೇಳಿಬಿಟ್ಟೆ ಗಲ್ತಿಸೆ ಬೋಲ್ದಿಯ, ನಾನು ತಪ್ಪಾಗಿ ಹೇಳಿಬಿಟ್ಟೆ ಮೈನೆ ಗಲ್ತಿಸೆ ಬೋಲ್ದಿಯ, ನಾನು ತಪ್ಪಾಗಿ ತಿನ್ಬಿಟ್ಟೆ ನಾನು ಮೈನೆ ತಪ್ಪಾಗಿ ಗಲ್ತಿಸೆ ತಿನ್ಬಿಟ್ಟೆ ಅಥವಾ ತಿಂದೆ ಅನ್ನೋದನ್ನು ಖಾಲಿಯ. ನಾನು ತಪ್ಪಾಗಿ ತಿನ್ಬಿಟ್ಟೆ ಮೈನೆ ಗಲ್ತಿಸೆ ಖಾಲಿಯ, ನಾನು ತಪ್ಪಾಗಿ ಕೇಳಿಬಿಟ್ಟೆ ನಾನು ತಪ್ಪಾಗಿ ಪ್ರಶ್ನೆ ಕೇಳಿಬಿಟ್ಟೆ ನಾನು ಮೈನೆ ತಪ್ಪಾಗಿ ಗಲ್ತಿಸೆ ಕೇಳಿಬಿಟ್ಟೆ ಪೂಚ್ಲಿಯ. ನಾನು ತಪ್ಪಾಗಿ ಕೇಳಿಬಿಟ್ಟೆ ಮೈನೆ ಗಲ್ತಿಸೆ ಪೂಚ್ಲಿಯ, ನಾನು ತಪ್ಪಾಗಿ ಪ್ರಶ್ನೆ ಕೇಳಿಬಿಟ್ಟೆ ಮೈನೆ ಗಲ್ತಿಸೆ ಪ್ರಶ್ನೆ ಪೂಚ್ಲಿಯ, ನಾನು ತಪ್ಪಾಗಿ ಫೋನ್ ಮಾಡಿದೆ ನಾನು ನಿಮಗೆ ತಪ್ಪಾಗಿ ಫೋನ್ ಮಾಡಿದೆ ನಾನು ಮೈನೆ ತಪ್ಪಾಗಿ ಗಲ್ತಿಸೆ ಫೋನ್ ಮಾಡಿದೆ ಫೋನ್ ಕರೆದಿಯ, ನಾನು ತಪ್ಪಾಗಿ ಫೋನ್ ಮಾಡಿದೆ ಮೈನೆ ಗಲ್ತಿಸೆ ಫೋನ್ ಕರೆದಿಯ, ನಾನು ನಿಮಗೆ ತಪ್ಪಾಗಿ ಫೋನ್ ಮಾಡಿದೆ ಮೈನೆ ಆಪ್ಕೋ ಗಲ್ತಿಸೆ ಫೋನ್ ಕರೆದಿಯ ಅಂತ ಬಳಸ್ತೀವಿ. ತಪ್ಪಾಗಿ ಕೂಡ ಸುಳ್ಳು ಹೇಳಬೇಡ, ತಪ್ಪಾಗಿ ಕೂಡ ಸುಳ್ಳು ಹೇಳಬೇಡ. ಇಲ್ಲಿ ಕೂಡ ಅಂತ ಬಳಸ್ತೀವಿ. ಕೂಡ ಅನ್ನೋದನ್ನು ಹಿಂದಿಯಲ್ಲಿ ನಾವು ಬಿ ಅಂತ ಬಳಸ್ತೀವಿ. ತಪ್ಪಾಗಿ ಕೂಡ ಗಲ್ತಿಸೆ ಬಿ, ಸುಳ್ಳು ಹೇಳಬೇಡ ಸುಳ್ಳು ಝೂಟ್ ಹೇಳಬೇಡ. ಮತ್ತು ಬೋಲು, ತಪ್ಪಾಗಿ ಕೂಡ ಸುಳ್ಳು ಹೇಳಬೇಡ ಗಲ್ತಿಸೆ ಬಿ ಝೂಟ್ ಮತ್ತು ಬೋಲು, ಗಲ್ತಿಸೆ ಬಿ ಝೂಟ್ ಮತ್ತು ಬೋಲು. ತಪ್ಪಾಗಿ ಕೂಡ ಫೋನ್ ಮಾಡಬೇಡ, ತಪ್ಪಾಗಿ ಕೂಡ ಗಲ್ತಿಸೆ ಬಿ ಫೋನ್ ಮಾಡಬೇಡ ಫೋನ್ ಮತ್ತು ಕರೋ, ತಪ್ಪಾಗಿ ಕೂಡ ಫೋನ್ ಮಾಡಬೇಡ ಗಲ್ತಿಸೆ ಬಿ ಫೋನ್ ಮತ್ತು ಕರೋ, ತಪ್ಪಾಗಿ ಕೂಡ ಹೀಗೆ ಮಾಡಬೇಡ ತಪ್ಪಾಗಿ ಕೂಡ ಹೀಗೆ ಮಾಡಬೇಡ, ತಪ್ಪಾಗಿ ಕೂಡ ಗಲ್ತಿಸೆ ಬಿ ಹೀಗೆ ಐಸ ಹಾಗೆ ವಯಸ. ಇಲ್ಲಿ ಹೀಗೆ ಅನ್ನೋದನ್ನು ಐಸ, ಹಾಗೆ ಅನ್ನೋದನ್ನು ವಯಸ, ಮಾಡಬೇಡ ಮತ್ತು ಕರೋ, ತಪ್ಪಾಗಿ ಕೂಡ ಹೀಗೆ ಮಾಡಬೇಡ ಗಲ್ತಿಸೆ ಬಿ ಐಸ ಮತ್ತು ಕರ್ನ. ಇಲ್ಲಿ ಹೀಗೆ ಐಸ ಹಾಗೆ ಮಾಡಬೇಡ ಅಂತ ಹೇಳ್ಬೇಕಾದ್ರೆ ವಯಸ, ಆಗ ವಯಸ ಅಂತ ಬಳಸ್ತೀವಿ ವಯಸ. ಹೀಗೆ ಐಸ ಹಾಗೆ ವಯಸ, ತಪ್ಪಾಗಿ ಕೂಡ ಹೀಗೆ ಮಾಡಬೇಡ ಗಲ್ತಿಸೆ ಬಿ ಐಸ ಮತ್ತು ಕರೋ, ತಪ್ಪಾಗಿ ಕೂಡ ಹಾಗೆ ಮಾಡಬೇಡ ಗಲ್ತಿಸೆ ಬಿ ವಯಸ ಮತ್ತು ಕರೋ ಅಂತ ಬಳಸ್ತೀವಿ. ಇದೇ ರೀತಿ ನೀವು ಬೇರೆ ಬೇರೆ ಕ್ರಿಯಾಪದಗಳ ಜೊತೆ ಈ ರೀತಿ ನೀವು ವಾಕ್ಯನ ಮಾಡ್ಬೋದು. ಫ್ರೆಂಡ್ಸ್, ಇಷ್ಟೆಲ್ಲ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಬಟನ್ ಪ್ರೆಸ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಥ್ಯಾಂಕ್ ಯು.